Hello friends, Assalamu alaikum. Welcome back to my channel. Indundali ನಾನು ಇಂಕ ಚಿಲ್ಲಿ ಚಿಕನ್ ಎಂಗನ ಹಾಕ್ರೇನು ಕಾಟಿ ಉಂಡುಲ್ಲ ರೆಸ್ಟೋರೆಂಟ್ ಸ್ಟೈಲ್ ಚಿಲ್ಲಿ ಚಿಕನ್ ರೆಸಿಪಿ ಎಲ್ಲ ಎಂಗನ ಹಾಕಡಾರಂಡು ಓಕೆ ఇప్పుడు వీడియో స్టార్ట్ అక్క ఊడుండాలి ನಾನು ಫಸ್ಟ್ ಗೋರು 5 ಟೇಬಲ್ ಸ್ಪೂನ್ ಹತ್ರ ಮೈದಾ ಪಿಟ್ಟಿರ್ತಾರೆ ನಿಂಗೆ ಬೆನಗಿಂಗನೆ ಹಾಕ 2.5 ಟೇಬಲ್ ಸ್ಪೂನ್ ಮೈದಾ ಪಿಟ್ಟು 2.5 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ನಾನು ಮಾತ್ರ ಕೂಡ ಖಾಲಿ ಮೈದಾ ಪಿಟ್ಟು ಮಾತ್ರ ಯೂಸ್ ಹಾಕಿ ಉಂಟುಳ್ಳಿ ಆಯಿಲ್ ಪಿನ್ ಉಂಡಲ್ಲಿ ಅದಕ್ಕೊಂದು 2 ಟೇಬಲ್ ಸ್ಪೂನ್ ಉಂಡಲ್ಲಿ ಇಂಜಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದು ಇಡೋಣ ಆಯಿಲ್ ಪಿನ್ ಉಂಡಲ್ಲಿ ಇದಕ್ಕೊಂದು 2 ಟೇಬಲ್ ಸ್ಪೂನ್ ರೆಡ್ ಚಿಲ್ಲಿ ಪೇಸ್ಟ್ ಇಡೋಣ ರೆಡ್ ಚಿಲ್ಲಿ ಪೇಸ್ಟ್ ಚೊಂದಂಗೆ ಎಂದುಮಲ್ಲ ಚೋಪ್ ಮೊಲೋಡೆ ನಂಗೆ ತಿಲ್ಲಿ ತಂದಿನ ನಂಚಿ ಬಿಚ್ಚಿಟ್ಟು ಅದರ ಖಾಲಿ ಪೇಸ್ಟ್ ಹಾಕಿದೆ ಅದುವೇ ರೆಡ್ ಚಿಲ್ಲಿ ಪೇಸ್ಟ್ ಓಕೆ ಆಯಿಲ್ ಪಿನ್ ಉಂಡಲ್ಲಿ ಇದಕ್ಕೆ ನಾನು ಒಂದು ಮುಟ್ಟೆ ಒಡಚಿ ಬೀತಿ ಉಂಟುಳ್ಳೆ ಇಪ್ಪುಂಡಲ್ಲಿ ಈ ಮೈದಾ ಪಿಟ್ರೆ ಉಂಡಲ್ಲಿ ನಂಗೆ ಇದೇ ಮುಟ್ಟೆಲು ಫುಲ್ಲು ಮಿಕ್ಸ್ ಹಾಕ್ಕೊಂಡು ತನ್ನಿ ಎಂದು ಆ್ಯಡ್ ಹಾಕೋತೀರ ಖಾಲಿ ಆ ಮುಟ್ಟೆಲೆ ಉಂಡಲ್ಲಿ ಈ ಮೈದಾ ಪಿಟ್ರೆ ಫುಲ್ಲು ನಂಗೆ ಬ್ಯಾಟರ್ ಬಲೆ ಹಾಕ್ಕೊಂಡು ಚೊಮ್ಮೆ ಮಂದ ಬಲೆ ಆಯ್ತು ಅಂತ ಕಂಡೆಂಗೆ ಉಂಡಲ್ಲಿ ಬೇನೆಂಗೋರು 2 ಟೇಬಲ್ ಸ್ಪೂನ್ ಹತ್ರ ತನ್ನಿ ಬೀತಿಟ್ಟು ಮಿಕ್ಸ್ ಹಾಕೋರು ಉಡಿಪು ನಾನು ಇದಕ್ಕೆ 1 ಟೇಬಲ್ ಸ್ಪೂನ್ ಸಿರ್ಕ ಬೀತಿ ಉಂಟುಳ್ಳೆ ಇದರ ಫಸ್ಟಿಗೆ ನಲ್ಲೆ ನಂಗೆ ನೀಟಾയിട്ട് ಮಿಕ್ಸ್ ಹಾಕೋನು ಆ ಮೈದಾ ಪಿಟ್ಟೆಲ್ಲ ಕಲ್ಲು ಬಲೆ ಆವತ್ತೀರ ಚಂದ ಮಿಕ್ಸ್ ಹಾಕಿಟ್ಟು ಆಯಿಲ್ ಪಿನ್ನೆಮೆ ಇದಕ್ಕೆ ನಿಂಗೆ ಬೇನೆ ಆಯ್ತಾರೆ ಉಪ್ಪಿಡೋರು ಇಪ್ಪ ಉಪ್ಪಿಟ್ಟಿಟ್ಟುಂಡಲ್ಲಿ ಇದ್ರ ಪಾಡೋರ್ಕ ನಂಗೆ ನಲ್ಲೆ ಮಿಕ್ಸ್ ಹಾಕೋನು ಆಯಿಲ್ ಪಿನ್ ಉಂಡಲ್ಲಿ ಊಡೆ ನಾನು ಉಂಡಲ್ಲಿ ಬೋನ್ಲೆಸ್ ಪೀಸ್ ಚಿಕನ್ ಇಡ್ತಾರಲ್ಲ ನಾನು ವಿತ್ ಬೋನ್ ಇಡ್ತಾರೆ ಈ ವೇಸ್ಟೇಜ್ ಎಲ್ಲ ಬಂಡಲ್ಲಿ ಹಂಗಂತೆ ಪೀಸೆಲ್ಲ ನಾನು ಯೂಸ್ ಹಾಕಿ ಉಂಟುಳ್ಳಿ ಅಪ್ಪತ್ತೇಳಿ ಟೇಸ್ಟ್ ಯಾರೋಡು ಕೊರಿಯಲ್ಗೆ ಖಾಲಿ ಎರ್ಚಿರಿ ಪೀಸ್ ಇಷ್ಟ ಉಳ್ಳಲ್ಲಿ ಚಿಕನ್ದು ಅದರ ಗೊಜ್ಜಂಟ ಬಲ್ಲ ಅವ್ರು ಚೊಲ್ಲರು ಅದಕ್ಕೆ ಬೇನೆ ಇಟ್ಟು ನಿಂಗೆ ವಿತ್ ಬೋನೇ ಹಿಡ್ಕೋರು ಖಾಲಿ ಬೋನ್ಲೆಸ್ ಪೀಸ್ ಅವನು ಉಂಟೆಂದಿಲ್ಲ ಓಕೆ ಪಿನ್ನ ನಿಂಗೆ ಖಾಲಿ ಬೋನ್ಲೆಸ್ ಪೀಸ್ ಇಷ್ಟು ಉಂಟುಂಟಾಯಿ ಅದು ಬೇನೆಂಗೆ ಅದು ಯೂಸ್ ಹಾಕ ಇದರಲ್ಲಿ ಚಂದ ಪಾಟಿಟ್ಟುಂಡಲ್ಲಿ ಇದ್ರ ನಿಂಗೆ ಮ್ಯಾರಿನೇಷನ್ ಹಾಕಿಟ್ಟು 1 ಗಂಟೆ ಜನ್ಗೆಂಟೆಲ್ಲ ಹಿಂಗೆಲ್ಲ ಬೇಕು ಉಂಟೆಂದಿಲ್ಲ ಡೈರೆಕ್ಟ್ ಅಪ್ಪಮ್ಮೆ ನಿಂಗೆ ಹಾಕಿಂಗೆ ಅವಡಿದು ಆಯಿಲ್ ಪಿನ್ನ ಆಯಿಲ್ ಉಡಿ ನಲ್ಲೆ ಬೆಚ್ಚ ಆಯಿಲ್ ಪಿನ್ ಉಂಡಲ್ಲಿ ಇದ್ರ ನಂಗೆ ಇಪ್ಪ ನಲ್ಲೆ ಫ್ರೈ ಹಾಕಿಟ್ಟು ಇಡ್ಕೊಂಡು ಊಡುಂಡಲ್ಲಿ ರೆಡ್ ಫುಡ್ ಕಲರ್ ನಾನು ಯೂಸ್ ಹಾಕಿ ಉಂಟಿಲ್ಲ ರೆಡ್ ಚಿಲ್ಲಿ ಪೇಸ್ಟ್ ಇಟ್ಟಿಂಗೆ ಎಂದ ಹುಡ್ಕೊಂತುಂಡ ನಿಂಗೆಲ್ಲ ಚಿಕನ್ ಉಂಡು ಫುಲ್ ನಲ್ಲೆ ರೆಡ್ ಕಲರ್ ಆಯಿತು ಬಂದು ಅದಕ್ಕೆ ಬೇನೆ ಇಟ್ಟು ರೆಡ್ ಚಿಲ್ಲಿ ಪೇಸ್ಟ್ ಯೂಸ್ ಹಾಕಿ ಉಂಟುಳ್ಳಿ ಇದರಲ್ಲಿ ಇಪ್ಪ ನಲ್ಲೆ ಕ್ರಿಸ್ಪಿ ಬಲೆ ಫ್ರೈ ಹಾಕಿಟ್ಟು ಇಡ್ಕೋರು ಚಿಕನ್ ಎಲ್ಲ ನಲ್ಲೆ ಬೇವಟ್ಟು ಪರ್ತಲ್ಲ ಫುಲ್ ನಲ್ಲೆ ಕ್ರಂಚಿ ಬಲೆ ಅವಡು ಕಲರೆಲ್ಲ ಫುಲ್ ಚೇಂಜ್ ಅವನಿದ್ರೆ ಒಂದು ರೆಡ್ಡಿಶ್ ಬಲೆ ಅವಡು ಇದು ಫ್ರೈ ಹಾಕಿಟ್ಟು ಅಂಬತ್ತಿಗೂ ಆ ಥರ ಫ್ರೈ ಹಾಕೋರಿದ್ರೆ ನಂಗೆ ನಾರ್ಮಲ್ ಚಿಕನ್ ಫ್ರೈಯಲ್ಲಿ ಹೆಂಗೆ ಹಾಕ್ರೆ ಅದೇ ಸ್ಟೈಲ್ ಇದ್ರೆ ನಲ್ಲೆ ಫ್ರೈ ಹಾಕಿಟ್ಟು ಇಡ್ಕೊರು ತೆಲ್ಲು ಫ್ರೈ ಹಾಕಿಟ್ಟು ಚಿಲ್ಲಿಲಿನ ಬೇವು ಗುಂಡಲ್ಲಿ ಚಂದಟ್ಟು ತೆಲ್ಲು ಫ್ರೈ ಹಾಕೋಣ ನಲ್ಲೆ ಫ್ರೈ ಹಾಕಿಟ್ಟು ಇದ್ರೆ ಇಡ್ಕೊಂಡು ಇಪ್ಪ ಇದೆಲ್ಲ ನಲ್ಲೆ ಫ್ರೈ ಆಗಿ ಟಿಕಟ್ ಈ ವಿಡಿಯೋ ಇಷ್ಟ ಹೆಂಗೆ ಉಂಡಲ್ಲೇ ಲೈಕ್ ಸಬ್ಸ್ಕ್ರೈಬ್ ಶೇರ್ ಎಲ್ಲ ಹಾಕೋಕೆ ಮರ್ಕಂಡು ಫ್ರೆಂಡ್ಸ್ ಬಿ ಸಬ್ಸ್ಕ್ರೈಬ್ ಎಲ್ಲ ಹಾಕಿಟ್ಟು ಸಪೋರ್ಟ್ ಹಾಕೋರು ಸಬ್ಸ್ಕ್ರೈಬರ್ ಮುಟ್ಟ ಒಂದು ಬೆಲ್ ಐಕಾನ್ ಇಕ್ಕರಲ್ಲಿ ಅದು ನಿಂಗೆ ಆಲ್ ಉಂಡು ಸೆಲೆಕ್ಟ್ ಹಾಕಿಂಗೆ ನಾನು ಇಟ್ಟೆ ರೆಸಿಪಿ ಎಲ್ಲ ಉಂಡಲ್ಲ ನಿಂಗೆ ಅಪ್ಪಮ್ಮೆ ಬಂದಿಟ್ಟು ಇರ್ತಾರೆ ಫ್ರೆಂಡ್ಸ್ ಇಪ್ಪ ಅದರ ಗ್ರೇವಿ ಹಂಗೆ ಹಾಕ್ರೆ ನೋಕ ಉಡ ನಾನು ಉಂಡಲ್ಲಿ ಕೊಕೊನಟ್ ಆಯಿಲ್ ಯೂಸ್ ಹಾಕಿ ಉಂಟುಳ್ಳಿ ಕೊಕೊನಟ್ ಆಯಿಲ್ ಬೀತರು ಒಂದು 3-4 ಟೇಬಲ್ ಸ್ಪೂನ್ ಹತ್ತಿರ ಬೀತರು ಆಯಿಲ್ ಪಿನ್ ಉಂಡಲ್ಲಿ ಅದಕ್ಕೆ ಬೆಳ್ಳುಳ್ಳಿಂಪಿನ ಇಂಜಿರಿ ಚೆರಿಯ ಮುಡ್ಚಿಟ್ಟು ಇಡೋಣ ಇದು ಯಾರ ಇಟ್ಟೆಂಗುಮ್ ನಲ್ಲವಡು ತೆಲ್ಲಿಟ್ಟೆಂಗುಮ್ ನಲ್ಲವಡು ಇಂಜಿ ಬೆಳ್ಳುಳ್ಳಿ ನಿಂಗೆ ಎತ್ತರ ಇಡೋ ಇಷ್ಟುಂಡು ಹತ್ತರ ಇಡೋರು ಆಯಿಲ್ ಪಿನ ಜಂಡ ನೀರುಳ್ಳಿ ನಾನು ಚೆರಿಯ ಮುಡ್ಚಿಟ್ಟು ಇಟ್ಟುಂಟುಳ್ಳೆ ಇಪ್ಪ ಈ ನೀರುಳ್ಳಿಯಲ್ಲಿ ಉಂಡಲ್ಲಿ ನಲ್ಲೆ ಫ್ರೈ ಅವನು ಉಂಟಲ್ಲ ಎಂದಿಲ್ಲ ತೆಲ್ಲು ಬಾಡಿ ಬಲ ಹೆಂಗೆ ಮೈಯೋಡು ಚಿಲ್ಲಿಗೆಲ್ಲ ಎಪ್ಪೋಲು ತೆಲ್ಲು ಪಚ್ಚ ಬಲಿಂದಂಗೆ ತಿನ್ನೋವು ನಲ್ಲವಡು ಆನಿಯನ್ ಎಲ್ಲ ಗೊತ್ತಾಯ್ತಾ ಪಿನ್ನ ನಿಂಗೆ ಇದು ಯಾರ ಗ್ರೇವಿ ಬಲ ಅವನು ಉಂಟಲ್ಲ ಹಿಂಗೆ ತಿಲ್ ತನ್ನಿ ಆ್ಯಡ್ ಹಾಕಿಟ್ಟು ರೆಡ್ ಚಿಲ್ಲಿ ಪೇಸ್ಟ್ ತಿಲ್ಲಿ ಯಾರು ಇಟ್ಟಿಟ್ಟು ಅದಕ್ಕೆ ನೂಡಲ್ಸ್ ಮಸಾಲ ಮೈಂಗನೆಲ್ಲ ಇಟ್ಟಿಟ್ಟು ಬಿಡಂಗೆ ಹಾಕೋಬೋದು ಆಯಿಲ್ ಪಿನ್ ಇದಕ್ಕೋರು 4 ಟೇಬಲ್ ಸ್ಪೂನ್ ಹತ್ರ ನಾನು ಟೊಮೆಟೊ ಕೆಚಪ್ ಇಟ್ಟರೆ ಪಿನ್ನ ಒಂದು 2 ಟೇಬಲ್ ಸ್ಪೂನ್ ಹತ್ರ ಸೋಯಾ ಸಾಸ್ ಬೀತಿರೆ ನಿಂಗಲ್ಟ ರೆಡ್ ಚಿಲ್ಲಿ ಸಾಸ್ ಉಂಟಾಯಂಗೆ ಅದು 2 ಟೇಬಲ್ ಸ್ಪೂನ್ ಇದಕ್ಕೆ ಆ್ಯಡ್ ಹಾಕೋರು ಇಲ್ಲಾಂಟೆ ಬೇನು ಉಂಟೆಂದಿಲ್ಲ ಓಕೆ ಆಯಿಲ್ ಪಿನ್ ಉಡಿ ನಂಗೆ ರೆಡ್ ಚಿಲ್ಲಿ ಪೇಸ್ಟ್ ಉಂಡಲ್ಲಿ ಇದು ರೆಡ್ ಚಿಲ್ಲಿ ಪೇಸ್ಟ್ ಸಾಸ್ ಅಲ್ಲ ಅದರ ಒಂದು 3 ಟೇಬಲ್ ಸ್ಪೂನ್ ಹತ್ರ ಇಡೋರಿಗಿತ್ತು ಆ ರೆಡ್ ಚಿಲ್ಲಿ ಪೇಸ್ಟ್ ಇಟ್ಟಂಗೆ ಎಂದ ಹೊಡ್ಕೊಂತುಂಡು ಅದು ಒಂದು ಫ್ಲೇವರ್ ಬಂದು ಪಿನ್ನ ನಿಂಗಲ್ಲಿ ಚಿಲ್ಲಿಡೆ ಕಲರ್ ಉಂಡಲ್ಲಿ ಫುಲ್ಲು ರೆಡ್ ಬಲ್ಲ ಉಂಡು ನಂಗೆ ರೆಡ್ ಫುಡ್ ಕಲರ್ ಯೂಸ್ ಹಾಕ್ರೆ ಅಗತ್ಯಮೇ ಇಕ್ಕಿಲ್ಲ ಅದಕ್ಕೆ ಬೇನಾಯಿಟ್ಟು ರೆಡ್ ಚಿಲ್ಲಿ ಪೇಸ್ಟ್ ಯೂಸ್ ಹಾಕ್ರಿ ಇದರಲ್ಲಿ ಇಪ್ಪ ನಲ್ಲೆ ಮಿಕ್ಸ್ ಹಾಕಿಟ್ಟು ಆಯಿಲ್ ಪಿನ್ ಉಂಡಲ್ಲಿ ಆಯಿಲ್ ಪಿನ್ನ ನಿಂಗೆ ಎತ್ತರ ಖಾರ ಬೇನು ಹತ್ತರ ಪೆಪ್ಪರ್ ಪೊಡಿ ಇಟ್ಟುಂಟುಳ್ಳೆ ഒരു 2 ಟೇಬಲ್ ಸ್ಪೂನ್ ಅಂದಾಜಿಲ್ ಇಡೋರು ಪೆಪ್ಪರ್ ಪೊಡಿ ಆಯಿಲ್ ಪಿನ್ ಇದಕ್ಕೆ ತೆಲ್ಲು ತನ್ನಿ ಬೀತಿಟ್ಟುಂಡಲ್ಲಿ ಇದ್ರೆ ನಂಗೆ ನಲ್ಲಿ ಮಿಕ್ಸ್ ಹಾಕ್ಕೊಂಡು ನಂಗೆ ಅದು ಫುಲ್ಲು ಡ್ರೈ ಬಲಿಂದಂಗೆ ಎಂದ ಹೊಡ್ಕೊಂತುಂಡ ಚಿಕನ್ ಇಟ್ಟಿಟ್ಟು ಮಿಕ್ಸ್ ಹಾಕೊಂಬೋದು ಕಷ್ಟ ಹೊಡೋದು ಅದಕ್ಕೆ ಬೇನೆ ಇಟ್ಟು ತೆಲ್ಲು ತನ್ನಿ ಆ್ಯಡ್ ಹಾಕಿಟ್ಟು ಈ ಮಸಾಲೆಡೆಲ್ಲ ನಲ್ಲೆ ಮಿಕ್ಸ್ ಹಾಕೋರು ಆಯಿಲ್ ಪಿನ್ ಉಂಡಲ್ಲಿ ಇದಕ್ಕೆ ಒಂದು 1 ಟೀ ಸ್ಪೂನ್ ಹತ್ತರ ಉಂಡಲ್ಲಿ ಗರಂ ಮಸಾಲ ಪೌಡರ್ ಆ್ಯಡ್ ಹಾಕಿ ಉಂಟುಳ್ಳೆ ಪಿನ್ನ ಬೇನೆ ಆಯ್ತು ಉಪ್ಪಿಟ್ಟುಂಡಲ್ಲಿ ಇದ್ರ ಇಪ್ಪ ನಂಗೆ ನಲ್ಲೆ ಮಿಕ್ಸ್ ಹಾಕೊಂಡು ನಾ ಚೊಂದಲ್ಲಿ ನಿಂಗೆ ತಿಲ್ ತನ್ನಿ ಬಲ ಬೇನು ಉಂಟಾಯಂಗೆ ತಿಲ್ ತನ್ನಿ ಆ್ಯಡ್ ಹಾಕು ಯಾರು ಆ್ಯಡ್ ಹಾಕೋರು ತೆಲ್ಲು ರೆಡ್ ಚಿಲ್ಲಿ ಪೇಸ್ಟ್ ಕ್ವಾಂಟಿಟಿ ತೆಲ್ಲಿ ಯಾರು ಇಡೋರು പിന്നെ ಎಕ್ಸ್ಟ್ರಾ ಫ್ಲೇವರ್ಗೆ ನಿಂಗೆ ನೂಡಲ್ಸ್ ಮಸಾಲ ಮ್ಯಾಗಿ ಕ್ಯೂಬ್ಸ್ ಎಂದ್ರೆ ಹಂಗಿಡ ನಿಂಗೆ ಗ್ರೇವಿ ಬಲೆ ಹಾಕೊಂಡು ಉಂಟಾಗಿ ಡ್ರೈ ಚಿಲ್ಲಿ ಹಾಕೊಂಡು ಉಂಟಾಗಿ ಕಣ್ಣಿಂಗೆ ಎಂದು ಆ್ಯಡ್ ಹಾಕೊಂಡು ನಾನು ಹಾಕಿ ಬಲೆ ಜಸ್ಟ್ ಹಾಕಿ ಮೈಯೋಡು ಆಯಿಲ್ ಪಿನ್ನ ನಂಗೆ ಚಿಕನ್ ಫ್ರೈ ಹಾಕಿಡಲ್ಲಿ ಅದ್ರ ಎಲ್ಲ ತಿರುಗಿಡೋಣ
ಎಲ್ಲ ಇಟ್ಟಿಟ್ಟು നല്ല ಮಿಕ್ಸ್ ಆಯ್ಲ್ಪಿನ ಉಂಡಲ್ಲ ಲಾಸ್ಟ್ಗೆ ಇದು തീ ಆಫ್ ಆಕಡೆ ಮುನ್ನೋಲು ತೆಲ್ಲು ಇದಕ್ಕೆ ಎಂದ ಹಾಕೊಂಡು ಬಂದರೆ ಕ್ಯಾಪ್ಸಿಕಮ್ ಸ್ಕ್ವೇರ್ ಮುಡ್ಚದಿರೋನು ನೀರುಳ್ಳಿ ನಂಗೆ ಇങ്ങനെ ಎಸಲ್ ಎರ್ತು ಬೆಚ್ಚೆದ್ರೆ ಆ್ಯಡ್ ಹಾಕಿಟ್ಟು ಮಿಕ್ಸ್ ಹಾಕಿ ಉಂಡಲ್ಲಿ ಈ ಚಿಲ್ಲಿ ಚಿಕನ್ ಪೂರ ರೆಡಿ ಆಯ್ತು. ಈ ವಿಡಿಯೋ ಇಷ್ಟ ಆಗಿ ಲೈಕ್ ಸಬ್ಸ್ಕ್ರೈಬ್ ಹಾಕೋರು ಫ್ರೆಂಡ್ಸ್. ಅಸ್ಸಲಾಮು ಅಲೈಕುಮ್. ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೋಕೆ ಮರ್ಕಂಡ ಫ್ರೆಂಡ್ಸ್.